ಬಹುಭುಜಗಳ ಪಾಠದಲ್ಲಿ ಒಂದು ಪ್ರಮೇಯದ ಸಾಧನೆ 4 ಅಥವಾ 5 ಅಂಕದಲ್ಲಿ SSLC ಪೇಪರ್ನಲ್ಲಿ ಬರಬಹುದು. ಅದು ಮೂಲ ಸಮಾನುಪಾತತೆಯ ಪ್ರಮೇಯ. ಅದನ್ನು ಥೇಲ್ಸ್ನ ಪ್ರಮೇಯ ಎಂದು ಕರೆಯುತ್ತಾರೆ. ಥೇಲ್ಸ್ ಪ್ರಮೇಯ ಎಂದರೆ ತ್ರಿಭುಜ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುಗಳನ್ನು ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳಿಗೆ ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ದತ್ತ ತ್ರಿಭುಜ ABCಯಲ್ಲಿ DE ಸಮಾಂತರ BC. ಸಾಧನೆಯ AD/DB AE/EC. ರಚನೆ DM ಲಂಬ AC ಮತ್ತು EN ಲಂಬ AB ಮತ್ತು DE ಮತ್ತು DC ಸೇರಿಸಿ. ಸಾಧನೆ ತ್ರಿಭುಜ ADಯ ವಿಸ್ತೀರ್ಣ / ತ್ರಿಭುಜ BDಯ ವಿಸ್ತೀರ್ಣ ತ್ರಿಭುಜ ADಯ ವಿಸ್ತೀರ್ಣ (1/2) ಪಾದ AD (EN). ತ್ರಿಭುಜ BDಯ ವಿಸ್ತೀರ್ಣ (1/2) ಪಾದ DM (EN) ಎತ್ತರ. 1/2 / 1/2 ಕ್ಯಾನ್ಸಲ್ ಆಗುತ್ತೆ ಮತ್ತು EN/EN ಕ್ಯಾನ್ಸಲ್ ಆಗಿ AD/DB ಉಳಿಯುತ್ತೆ. ಇದನ್ನು ಒಂದನೇ ಸಮೀಕರಣ ಎಂದು ತೆಗೆದುಕೊಳ್ಳಿ. ಮತ್ತೊಂದು ತ್ರಿಭುಜ ತೆಗೆದುಕೊಳ್ಳೋಣ. ತ್ರಿಭುಜ ADಯ ವಿಸ್ತೀರ್ಣ / ತ್ರಿಭುಜ CDಯ ವಿಸ್ತೀರ್ಣ (1/2) / 1/2 ಪಾದ AE/PADE(EC) ಎತ್ತರ DM/DM. 1/2 / 1/2 ಕ್ಯಾನ್ಸಲ್ ಆಗುತ್ತೆ ಮತ್ತು DM/DM ಕ್ಯಾನ್ಸಲ್ ಆಗಿ AE/EC ಉಳಿಯುತ್ತೆ. ಇದನ್ನು ಎರಡನೇ ಸಮೀಕರಣ ಎಂದು ತೆಗೆದುಕೊಳ್ಳಿ. 1 ಮತ್ತು 2 AD/DB AE/EC. ಆದ್ದರಿಂದ ತ್ರಿಭುಜ BDಯ ವಿಸ್ತೀರ್ಣ ತ್ರಿಭುಜ CDಯ ವಿಸ್ತೀರ್ಣ. ಆದ್ದರಿಂದ ತ್ರಿಭುಜ BDಯ ಮತ್ತು ತ್ರಿಭುಜ CDಗಳನ್ನು ಒಂದೇ ಪಾದದ ಮೇಲೆ ಹಾಗೂ ಒಂದೇ ಜೊತೆ ಸಮಾಂತರ ಸರಳ ರೇಖೆಗಳ ನಡುವೆ ಇವೆ. ಧನ್ಯವಾದಗಳು.